ಚಂದ್ರು, ಮೊದಲು ನಿಮ್ಮೂರಿಗೆ ಹೋಗ್ಬಿಡೋಣ. ಆ, ಅಲ್ಲ, ನಾವು ಮದುವೆ ಮಾಡಿಕೊಂಡು ನಿಮ್ಮೂರಿಗೆ ಹೋಗೋಣ ಅಥವಾ ಹೇಗೆ? ಹಾಂ ಹಾಂ ಯಾಕಂದ್ರೆ ನಮ್ಮಪ್ಪನೂ ಅವ್ರ ಅಂತಸ್ತಿಗಿಂತ ಜಾಸ್ತಿ ಇರಬೇಕು ನನ್ನ ಮದುವೆ ಆಗೋ ಹುಡುಗಿ ಅಂತಂದು ಅವಾಗವಾಗ ಹೇಳ್ತಿದ್ರು. ನೋಡೋಣ, ಅದಕ್ಕೆ ಒಪ್ಪಲ್ಲ ನಮ್ಮಪ್ಪನೂ. ನೀವು ಸ್ವಲ್ಪ ನಮ್ಗಿಂತ ಬಡವರಿದ್ದೀರಲ್ಲ, ಹಾಗಾಗಿ ಒಪ್ಪದ ಡೌಟು. ನಾವೇನು ಮಾಡೋಣ ಗೊತ್ತೇನೋ, ಈಗ ಹೆಂಗೂ ನಾವು ಫ್ಲೈಟ್ ಒಳಗೆ ಬೆಂಗ್ಳೂರಿಗೆ ಹೋಗ್ತೀವಲ್ಲ, ಬೆಂಗ್ಳೂರಿಗೆ ಹೋದ ತಕ್ಷಣವೇ ಅಲ್ಲಿ ಇಳಿದು ಯಾವುದ್ರ ಒಂದು ಗುಡಿಯಾಗ ಮದುವೆ ಆಗ್ಬಿಡೋಣ. ನಾವು ಮದುವೆ ಆಗಿ ಆಮೇಲೆ ನಮ್ಮ ಅಪ್ಪನ ಮುಂದೆ ಹೋಗಿ ನಿಂತ್ಕೊಳ್ಳೋಣ ಅಂತ. ನೋಡು, ಇದೇ ರೂಮು, ಬಂದೇ ಬಿಡ್ತೋಡು. ಬೇಗ ಬೀಗ ತೆಗೀರಿ. ನಂಗಂತರೂ ಇಷ್ಟು ಸುಸ್ತಾಗೈತೆ ಅಂದ್ರೆ ಮೊದಲು ಫ್ರೆಶ್ ಆಗಿ ಏನಾರು ತಿಂದು ಬರೋಣ ಹೋಗಿ. ನಂಗಂಕರು ಭಾಳ ಹಶ್ವಾಗ್ಬಿಡೈತಪ್ಪ. ಬಾ ಒಳಗ. ಯಾಕೆ ಅಲ್ಲೇ ನಿಂತ್ಕೊಂಡಿ? ಒಳಗೆ ಬಾ. ಚಂದ್ರು, ಇದೇನಿದು ಹಿಂಗೈತಲ್ಲ ರೂಮು? ಯಪ್ಪ, ಆ ಸಿಂಕ್ ನೋಡು, ಆ ಬೆಡ್ ನೋಡು, ಆ ಬೆಡ್ ಮೇಲೆ ಬೆಡ್ಶೀಟು, ಆ ರೂಮ್ ನೋಡಲ್ಲಿ, ಕೆಳಗೆ ನೋಡಲ್ಲಿ ನೆಲ, ಗಚ್ಚಿನ ನೆಲ, ಯಪ್ಪ ಸಿಮೆಂಟಿನ ನೆಲ, ಎಷ್ಟು ಗಲೀಜೈತಿದು ರೂಮು. ಛೀ ಚಂದ್ರು, ನಂಗೆಲ್ಲ ಇರೋಕ್ಕಾಗಲ್ಲ. ಚಂದ್ರು ಬನ್ನಿ, ನಾವು ಬೇರೆ ರೂಮ್ ನೋಡೋಣ ಬನ್ನಿ. ಅಲ್ಲ ಗೌರಿ, ಒಂದ ದಿನ ಅಲ್ಲ ನೋಡು. ಈಗ ಬಾಯಲ್ಲಿ ನಿಂಗೊಂದು ಮಾತು ಹೇಳ್ತೀನಿ, ಬಾ. ಚಿ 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 ನಾ ಒಳಗೆ ಬರಲಪ್ಪ. ನಂಗೆ ಈ ಥರ ಎಲ್ಲ ರೂಮ್ ಒಳಗೆ ನಿಜ ಇರೋಕ್ಕಾಗಲ್ಲ. ಚಂದ್ರು ಪ್ಲೀಸ್ ಬನ್ನಿ, ಆಮೇಲೆ ಏನಾದ್ರು ಹೇಳಿ ನೀವು. ಮೊದಲು ಬನ್ನಿ, ಬೇರೆ ರೂಮ್ಗೆ ಹೋಗೋಣ ಬನ್ನಿ. ನನಗಿರೋಕ್ಕಾಗಲ್ಲ ಇಲ್ಲಿ. ನೀ ಬಾ ಇಲ್ಲಿ ಫಸ್ಟ್, ಬಾ. ನನ್ನ ಮುದ್ದು ಗೌರಿಗೆ ಭಾಳ ಬೇಜಾರಾಯ್ತು ಅನ್ಸತ್ತಲ್ಲ? ಅಯ್ಯೋ ಬಿಡಿ, ನಂಗೆ ನಿಜವಾಗ್ಲೂ ನಾಚಿಕೆ ಆಗತ್ತೆ ಚಂದ್ರು, ಬಿಡಿ ಪ್ಲೀಸ್. ಅಯ್ಯೋ, ನಾನೇ ನೀನು ಟಚ್ಚೇ ಮಾಡಿಲ್ಲಮ್ಮ. ಬರೀ ನನ್ನ ಹಣಿಯಿಂದ ನಿನ್ನ ಹಣಿ ಟಚ್ ಮಾಡೀನಷ್ಟೆ. ಇಷ್ಟು ಮಾಡೋಕೆ ನನಗೆ ಅಧಿಕಾರ ಐತಲ್ಲ ಮದುವೆಗಿನ ಮುಂಚೆಕ? ಅದೇನು ಚಂದ್ರು ಹಂಗಂತೀರಿ? ನಾನು ನನ್ನ ಸರ್ವಸನ ನಿಮಗೆ ಕೊಡೋಕ್ಕೆ ತಯಾರದೀನಿ. ನೀವೇನು ಹಾಗೆಲ್ಲ ಹೇಳಬೇಡಿ. ನಿಮಗೆ ಗೊತ್ತಿಲ್ಲ ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳಿ. ನಾನು ನಿಮ್ಮನ್ನು ಬ್ಲೈಂಡಾಗಿ ನಂಬಿ ಇಲ್ಲಿವರೆಗೂ ಬಂದೀನಿ. ನೀವೇನಪ್ಪ ಹಂಗೆ ಹೇಳ್ತೀರಿ? ಹೇಳಿ, ಏನೋ ಹೇಳ್ಬೇಕಂದ್ರಲ್ಲ. ಏನಿಲ್ಲ, ಈಗ ದೊಡ್ಡ ರೂಮ್ನ ಮಾಡ್ತೀನಿ ಗೌರಿ. ಆದ್ರೆ ದೊಡ್ಡ ರೂಮ್ ಒಳಗೆ ನಾವಿಬ್ಬರು ದೂರ ದೂರ ಇರಬೇಕಾಗತ್ತ. ಇದು ನೋಡು, ಈ ಚಿಕ್ಕ ರೂಮ್ ಒಳಗೆ ನೀನು ಈ ಕಡೆ ಹೋದ್ರು ನಾನು ಸಿಗ್ತೀನಿ, ನಾನು ಆ ಕಡೆಗೆ ಹೋದ್ರು ನೀ ಸಿಗ್ತಿದ್ದಿ. ಹಿಂಗೆ ದೊಡ್ಡ ರೂಮ್ ಒಳಗೆ ಇರಂಗಿಲ್ಲಲ್ಲ. ಆಮೇಲೆ ಹೈಫೈ ಆ ಹೋಟ್ಲೆಲ್ಲ ಹೆಂಗಿರ್ತಾವು, ದೊಡ್ಡದು ಬೆಡ್ ಇರುತ್ತ, ಕಿಂಗ್ ಸೈಜು. ಒಂದು ಮೂಲೆ ನೀನು, ಒಂದು ಮೂಲೆಗೆ ನಾ ಮಲಗಬೇಕಾಗತ್ತ. ನೋಡು, ಈ ಚಿಕ್ಕ ಮಂಚ, ಈ ಚಿಕ್ಕ ರೂಮು ಎಷ್ಟು ಚೆನ್ನಾಗದವು. ತಲೆ ಕೆಡ್ಸ್ಕೊಬೇಡ. ನಂಗೆ ಗೊತ್ತು ನಿಂಗೆ ಅನ್ಕಂಫರ್ಟ್ ಆಗತ್ತೆ ಅಂತೇಳಿ. ನೀನು ಮೇಲೆ ಮಂಚದ ಮೇಲೆ ಮಲ್ಕೋ, ನಾ ಕೆಳಗೆ ನೆಲದ ಮೇಲೆ ಮಲ್ಕೋತೀನಿ. ನಾನು ನಿನಗೆ ಯಾವುದೇ ಕಾರಣಕ್ಕೂ ನಾನು ಮದುವೆಗಿನ ಮುಂಚೆ ಟಚ್ಚು ಮಾಡಲ್ಲ, ಆಯ್ತಾ? ನೋಡು, ತಲೆ ಎತ್ತಿ ಬಾ, ಕುತ್ಕೊಳ್ಳೋಣ. ಬಾ ಇಲ್ಲಿ, ಬಾ ಗೌರಿ. ಅಲ್ಲಿ ಯಾಕೆ ನಿಂತ್ಕೊಡಿ, ಬಾ ಇಲ್ಲಿ. ಚಂದ್ರು, ನಾನು ನಿಮ್ಮನ್ನು ಭಾಳ ನಂಬ್ತೀನಿ. ನಂಗೆ ಗೊತ್ತು ನೀವಿವತ್ತು ನನಗೆ ಮೋಸ ಮಾಡಲ್ಲ ಅಂತೇಳಿ. ನನಗೇನು ಬೇಜಾರಿಲ್ಲ ಅಪ್ಪ. ನಾನು ನೀವು ಈ ಸಣ್ಣ ಮಂಚದ ಮೇಲೆ ಇಬ್ಬರು ಮಲಗೋಣ. ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ಸಾಕು. ನೀವ್ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತೀರಿ? ನಾಳೆ ಬೆಳಗಾದ್ರೆ ನಾನು ನೀವು ಮದುವೆ ಆಗ್ತೀವಿ. ಬೇಡ, ನೀವೇ ನೆಲದ ಮೇಲೆ ಮಲ್ಕೊಳ್ಳೋದೇನು ಬೇಡ, ಇಲ್ಲೇ ಮಲ್ಕೊಳ್ಳೋಣ. ನನಗೊಂದು ಸ್ವಲ್ಪ ನಿಜವಾಗ್ಲೂ ಈ ರೂಮು ಭಾಳ ಕಸಿಬಿಸಿ ಅನ್ಸಕತ್ತೈತಿ. ಸರಿ, ಒಂದಿನ ಅಲ್ಲ, ನಿಮಗೋಸ್ಕರ ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ಸರಿ, ನೀವಿಲ್ಲೇ ಇರಿ, ನಾ ಸ್ನಾನಕ್ಕೆ ಹೋಗಿ ಬಂದ್ಬಿಡ್ತೀನಿ ಬೇಗ. ಆಯ್ತು, ಹಂಗೆ ಮಾಡು. ನೀ ಲಘು ಹೋಗಿ ಜಳಕ ಮುಗಿಸ್ಕೊಂಡು ಬಂದ್ಬಿಡು. ಇಬ್ರು ಹೋಗಿ ನಾಷ್ಟ ಮಾಡ್ಕೊಂಬರೋಣಂತ. ಗೌರಿ, ಹೇಳಿ. ಏನಂದ್ರ? ಹೋಗಿ ಚಂದ್ರು, ನಂಗೆ ನಿಜವಾಗ್ಲೂ ನಾಚಿಕೆ ಆಗತ್ತಪ್ಪ. ನೀವು ಹಿಂಗೆಲ್ಲ ಛೇ. ನಾನೇನೋ ಹೇಳಿದ್ರೆ ಇದೇನೋ ತಿಳ್ಕೊಳತ್ ಮೊಂಕ್ತೀನಿ. ಅದು ನಾ ಏನು ಕೇಳಕ್ಕೆ ಬಂದೆ ಅಂದ್ರೆ, ನಿಮ್ಮ ಅಣ್ಣ ಮತ್ತು ಅವ್ರ ಜೊತೆ ಬಂದಿದ್ರಲ್ಲ ಗರ್ಲ್ ಫ್ರೆಂಡ್ ಆಶಾ, ಅವ್ರು ಗೋವಾಕ್ಕೆ ಹೋದ್ರನ? ನಿಮ್ಮ ದೊಡ್ಡಣ್ಣ ನಮ್ಮ ಹಿಂದಿಂದ ಬಂದ. ನಾನು ಅನ್ಕೋತೀನಿ ಭಾಳ ಮಾಡಿ ಇದ ಹೋಟೆಲ್ನಾಗ ರೂಮ್ ಮಾಡ್ಯಾನ ಏನ?
ಏ ಇಲ್ಲ, ನಾನು ಅದೇ ಹೇಳ್ದೆ ಬರಕತ್ತಿದ್ನಲ್ಲ, ನೀವು ಒಳಗೆ ಬಂದಿರಿ ನೋಡಿ, ನಾ ಸ್ವಲ್ಪ ಲೇಟಾಗಿ ಒಳಗೆ ಬಂದೆಲ್ಲ. ಅವಾಗ ನನ್ನ ಅಣ್ಣಗೆ ಹೇಳಿದೆ, ನಮ್ಮನ್ನು ಫಾಲೋ ಮಾಡಬೇಡ, ನಮ್ಮ ಹಿಂದಿಂದ ಬರಬೇಡ ಅಂತೇಳಿ. ಅವ ಹೇಳ್ದ, ನನಗೆ ಈ ಥರ ಥರ್ಡ್ ಕ್ಲಾಸ್ ಹೋಟ್ಲಾಗೆಲ್ಲ ಇರೋಕ್ಕೆ ನನಗೇನು ಶಾಕ್ ಇಲ್ಲ, ನೀನೇ ಹೋಗಿರು ಅಂತೇಳಿ ಅವನು ಬೇರೆ ಕಡೆ ಹೋದ. ಆಮೇಲೆ ನಾನು ಹೋಗಿ ನೋಡಿದೆ ಮುಂದೆ ಎಲ್ಲರೂ ಅದಾನನ ಅಂತ. ಅವ ಯಾವುದೋ ಬೇರೆ ಹೋಟ್ಲಿಗೆ ಹೋಗೇನು ಚಂದ್ರು, ಈ ಹೋಟೆಲ್ನೊಳಗೇನಿಲ್ಲ. ಹೌದಾ, ಒಳ್ಳೇದಾಯ್ತು ಬಿಡು, ಕೆಲಸ ಇನ್ನೂ ಈಸಿ ಆಯಿತು. ಏನು ಚಂದ್ರು, ಕೆಲಸ ಈಸಿ ಆಯ್ತಾ ಅಂದ್ರೆ? ಆ ಅದಾ ಅದು ಅಂದ್ರೆ ಸುಮ್ಮನೆ ನಮ್ಮ ಹಿಂದಿನ ಬಂದಿದ್ರ ನಂಗೂ ನಿಂಗೂ ಈ ಥರ ಪಕ್ಕ ಪಕ್ಕ ಕುತ್ಕೊಂಡು ಒಬ್ರ ಮುಖ ಒಬ್ರು ನೋಡ್ಕೊಂಡು ರೊಮ್ಯಾನ್ಸ್ ಮಾಡೋಕೆ ಆಗ್ತಿರ್ಲಿಲ್ಲಲ್ಲ, ಅದಕ್ಕೆ ಹೇಳಿದೆ. ನೀವೆಷ್ಟು ಜೆಂಟಲ್ಮನ್ ಗೊತ್ತೇನೆ. ನೀವು ಎಷ್ಟು ವರ್ಷ ಆಯಿತು ನಾವು ಲವ್ ಮಾಡೋಕ್ಕೆ ಶುರು ಮಾಡಿ? 1 ವರ್ಷದ ಮೇಲೆ 2 ತಿಂಗಳಾಗೈತಿ ನಾನು ನೀನು ಲವ್ ಮಾಡೋಕೆ ಶುರು ಮಾಡಿ. ನೋಡಿ, 1 ವರ್ಷದ ಮೇಲೆ 2 ತಿಂಗಳು ನಮ್ಮಿಬ್ಬರು ಲವ್ ಶುರುವಾಗಿ, ಆಮೇಲೆ ನಾನು ನೀವು ಏನಿಲ್ಲ ಅಂದರೂ ಪ್ರತಿದಿನ ಭೇಟಿ ಆಗ್ತಿದ್ವಿ ನಾ ಕಾಲೇಜ್ಗೆ ಹೋಗೋ ಟೈಮ್ನಾಗ. ಈಗ ನನ್ನ ಕಾಲೇಜ್ ಮುಗಿದ್ಮ್ಯಾಗ ನಾನು ನಿಮ್ಮನ್ನು ಭೇಟಿ ಆಗೋಕ್ಕಾಗಿಲ್ಲ, ಆದರೂ ನೀವು ಡೈಲಿ ಭೇಟಿ ಆದರೂ ನನ್ನನ್ನು ಟಚ್ ಮಾಡಿಲ್ಲಪ್ಪ. ನನ್ನ ಪಕ್ಕ ಕೂತ್ಕೊಳ್ಳೋಕೆ ಹೆದರ್ತಿದ್ರಿ ನೋಡಿ. ಅದಕ್ಕೆ ನೀವು ನಂಗೆ ಭಾಳ ಇಷ್ಟ. ಎಷ್ಟು ಜೆಂಟಲ್ಮನ್ನಾಗಿ ಬಿಹೇವ್ ಮಾಡ್ತಿದ್ರಿ ನೀವು. ಅದಕ್ಕೆ ನೀವಂದ್ರೆ ಭಾಳ ಇಷ್ಟ ನಂಗೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಆರತಿ, ಸುಮಾ, ಸೌಮ್ಯ, ಸೌಜನ್ಯ, ಯಪ್ಪ ಅವರೆಲ್ಲ ಹೇಳೋರು ಅವ್ರವ್ರ ಬಾಯ್ ಫ್ರೆಂಡ್ಗಳ ಬಗ್ಗೆ. ನಂಗಂಗೆ ಕೂಡ ತಲೆ ತಿರ್ಗೋಗೋದು. ಆದರೂ ನನಗೂ ಅನ್ಸೋದಪ್ಪ, ಆ ಥರ ಕದ್ದು ಮುಚ್ಚಿ ರೊಮ್ಯಾನ್ಸ್ ಮಾಡೋದು ಚೆನ್ನಾಗಿರುತ್ತೆ ಅಂತೇಳಿ. ನೀವದಿರಿ ದಂಡ. ಆದರೂ ಯಾಕೆ ನೀವು ನಂಗೊಂದು ಕಿಸ್ ಕೂಡ ಕೊಟ್ಟಿಲ್ಲ, ಕೇಳ್ಬೋದಾ? ನೋಡಿ, ಈಗಲೂ ಯಾರೂ ಇಲ್ಲ ಅಕ್ಕಪಕ್ಕ. ಈ ಥರ್ಡ್ ಕ್ಲಾಸ್ ರೂಮ್ ಒಳಗೆ ನಾನು ನೀವು ಇಬ್ಬರೇ ಅದೀವಿ. ಅಷ್ಟು ದೂರ ಹೋಗಿ ನೀವು ಕೂತೀರಿ, ಇಷ್ಟು ದೂರ ನಾ ಕೂತೀನಿ. ಮಂಚದ ಒಂದು ತುದಿಗೆ ನಾನು, ಇನ್ನೊಂದು ತುದಿಗೆ ನೀವು ಅದೀವಿ. ಈ ಸಣ್ಣ ರೂಮ್ ಒಳಗೆ ಇಷ್ಟೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕೂತ್ಕೋತೀರಿ ನೀವು. ಅದೇನೋ ಅಪ್ಪ, ಆದರೂ ನೀವು ಜೆಂಟ್ಲ್ಮ್ಯಾನ್, ಅದಕ್ಕೆ ನೀವು ನಂಗೆ ಭಾಳ ಇಷ್ಟ. ನೋಡು ಗೌರಿ, ನಂದು ನಿಂದು ಪ್ಯೂರ್ ಲವ್. ನಾನು ನೀನು ಈ ಜನ್ಮದ್ದು ಲವರ್ಸ್ ಎಲ್ಲ. ನಾವು 7 ಜನ್ಮದಿಂದನೂ ನಾನು ನೀನು ಲವರ್ ಆಗಿದ್ದೀವಿ. ಏನು ಅವ್ರ ಥರ ಎಲ್ಲ ಕಾಂಜಿ ಪಿಂಜಿ ಆಗಿ ಪ್ರೀತಿ ಮಾಡೋಕೆ ನನಗೆಲ್ಲ ಬರಲ್ಲಪ್ಪ. ನಾ ಏನಿದ್ರು ಕ್ಲಾಸಾಗಿ ಲವ್ ಮಾಡ್ತೀನಿ. ಮದುವೆ ಆದ್ಮೇಲೆ ಏನು ನಾನು ನೀನು ಜೊತೆಗಿದ್ದೇ ಇರ್ತೀವಿ, ಅವಾಗ ಮಾಡ್ಬೋದು ರೊಮ್ಯಾನ್ಸ್ನ. ಮದುವೆಗಿನ ಮುಂಚೆ ರೊಮ್ಯಾನ್ಸು ಗಿಮ್ಯಾನ್ಸು ಚಿಚಿ ನನಗಂಕೂ ಇಷ್ಟ ಆಗಲ್ಲಪ್ಪ. ಬಿಡು, ತಲೆ ಕೆಡ್ಸ್ಕೊಬೇಡ. ಒಂದೇ ದಿನ ಅಲ್ಲ ಗೌರಿ, ಇವತ್ತೊಂದು ದಿನ, ನಾಳೆ ಬೆಳಗ್ಗೆ ನಂದು ನಿಂದು ಮದುವೆ. ಅದಾದ್ಮೇಲೆ ನಾನು ಯಾಕೆ ಇಷ್ಟು ದೂರ ಕೂತ್ಕೊಳ್ಳಿ? ನನ್ನ ಹೆಂಡತಿ ಕೈ ಹಿಡ್ಕೊಂಡು ನನ್ನ ಹೆಂಡತಿ ಜೊತೆಗೆ ಆರಾಮಾಗಿ ಧೈರ್ಯವಾಗಿ ಕೂತ್ಕೋತೀನಿ. ಅವಾಗ ನನಗೂ ಒಂದು ರೈಟ್ಸ್ ಇರುತ್ತಾ, ಹೌದಿಲ್ಲ? ಅದೇನೋ ಯಾವಾಗಾರ ಏನಾರು ಕೇಳಿದ್ರೆ ಏನಾರ ಒಂದು ಹೇಳ್ತೀರಿ. ಆಯಿತು, ನಾನಂಕರು ಭಾಳ ಅಂದರೆ ಭಾಳ ಎಕ್ಸೈಟ್ ಆಗೀನಿ, ಯಾವಾಗ ನಮ್ಮದು ನಿಮ್ಮದು ಮದುವೆ ಆಗುತ್ತೋ ಅಂತೇಳಿ. ಸರಿ, ನಾ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ, ನೀವು ಬೇಗ ರೆಡಿಯಾಗಿ. ರಾತ್ರಿವರೆಗೂ ಕಾಯ್ಕೊಂಡು ಕುತ್ಕೋಬಾರ್ದು ಪಾಪ. ಶರತ್ತು ನನ್ನ ಹೆಂಡ್ತಿನೂ ಅಲ್ಲಿ ಎಷ್ಟು ಕಷ್ಟಪಡಕತ್ತಾಳೋ ಏನೋ. ಇವಳ ಜೊತೆಗೆ ನನಗೇನು ಇಷ್ಟ ಇಲ್ಲ ಈ ರೂಮ್ ಒಳಗಿರೋಕೆ. ಬೇಡವೂ ಬೇಡ, ಯಾಕೆ ಬೇಕು? ಬೇಗ ಕೆಲಸ ಮುಗಿಸಿ ಬೇಗ ಹೋಗ್ಬಿಡ್ತೀನಿ ನಾನು. ರಾತ್ರಿವರೆಗೂ ಕಾಯೋದು ಬೇಡ. ಏನಾಯ್ತು ಚಂದ್ರು, ಯಾಕೆ ಸುಮ್ಮನೆ ಕೂತ್ಕೊಂಡ್ರಿ? ಏನಿಲ್ಲ. ಯಾಕ ಕೆಮ್ಮು ಬರಕತ್ತೈತನ? ಯಾಕೋ ಗೊತ್ತಿಲ್ಲ, ಬೆಳಗ್ಗೆ ನಂಗೆ ಕಾಫಿ ಕುಡಿದು ರೂಢಿಯಲ್ಲ, ಬೆಳಗ್ಗೆಯಿಂದನೂ ಕಾಫಿ ಕುಡ್ದಿಲ್ಲ, ಹಾಗಾಗಿ ಯಾಕೋ ಸ್ವಲ್ಪ ಗಂಟ್ಲೊಳಗೆಲ್ಲ ಒಂಥರ ಆಕತೈತಿ. ಒಂದು ಕೆಲಸ ಮಾಡು, ನೀನು ಬ್ರಷ್ ಮಾಡ್ಕೊಂಡು ಬಂದ್ಬಿಡು, ನಾನು ಹೋಗಿ ಕೆಳಗೋಗಿ ಮಸ್ತ್ ಕಾಫಿ ತೊಗೊಂಡು ಬಂದ್ಬಿಡ್ತೀನಿ. ಇಬ್ಬರು ಕುಡಿಯೋಣ, ಕುಡಿದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಆಮೇಲೆ ಹೋಗೋಣ ತಿಂಡಿ ತಿನ್ನಕ. ಆಯಿತು, ಆದರೆ ನಂಗೆ ಕಾಫಿ ಬೇಡ, ನಂಗೆ ಕಾಫಿ ಕುಡಿದು ರೂಢಿಲ್ಲ. ಚಹಾ ತೊಗೊಂಬಂಬಿಡ್ರಿ ನಂಗೆ. ಮಸ್ತ್ ಖಡಕ್ ಕೇಟಿ ತೊಗೊಂಬಂಬಿಡ್ರಿ, ನಾ ಹೋಗಿ ಹಲ್ಲು ತಿಕ್ಕೊಂಬಂದ್ಬಿಡ್ತೀನಿ. ನೀವು ಹಲ್ಲು ತಿಕ್ಕಲ್ಲನ? ಏ, ನಾನು ಕೋಟ್ಯಾಧಿಪತಿ ಮಗ, ನಾವೆಲ್ಲ ಬೆಡ್ ಕಾಫಿ ಕುಡಿಯೋರು. ನೋಡು, ನೀನು ಸುಮ್ಮನೆ ಯೋಚನೆ ಮಾಡ್ತಿ. ನಾನು ನಿನ್ಗಿಂತ ಜಾಸ್ತಿ ಸಾಹುಕಾರನ ಮಗ. ನಾನು ಈ ಸಣ್ಣ ಹೋಟೆಲ್ನಾಗ ಒಂದಿನ ಇರಕ್ಕೆ ರೆಡಿ ಇದ್ದೀನಿ, ನೀ ಸುಮ್ಮನೆ ಯೋಚನೆ ಮಾಡ್ತೀಯಪ್ಪ. ನಾನು ನೋಡು ನಿನ್ನ ಸಂಬಂಧ ಎಷ್ಟು ಕಷ್ಟಪಡಕ್ಕೆ ರೆಡಿ ಇದ್ದೀನಿ, ನೀನು ಒಂದು ಸ್ವಲ್ಪನೂ ಕಷ್ಟಪಡಕ್ಕೆ ತಯಾರಿಲ್ಲಪ್ಪ. ಈಗೇನು ನೀವು ಲಘು ಹೋಗಿ ಬ್ರಷ್ ಮಾಡಿ ಬರ್ತೀಯೋ ಇಲ್ಲ ಹೇಳಂಗ? ನಂಗೆ ಎಷ್ಟು ಬೇಜಾರು ಮಾಡ್ತಿ ಗೌರಿ ನೀನು, ನಿಜವಾಗ್ಲೂ. ಇಲ್ಲ ಚಂದ್ರು, ಆಯಿತು, ನೀವು ಹೋಗಿ ಬೇಗ ಕಾಫಿ ತೊಗೊಂಬರ್ರಿ, ನಾನು ಹೋಗಿ ಬ್ರಷ್ ಮಾಡ್ಕೊಂಬರ್ತೀನಿ.
ನಾನು ಹೋಗಿ ಬರ್ತೀನಿ. ಬಂದ್ಲನ್ನ ಇನ್ನ ಬಂದಿಲ್ಲ. ಒಳ್ಳೇದಾಯ್ತು. ಅವೊಬ್ಬ ಚಹಾ ಕೊಡು ಅಂದ್ರೆ ಎಷ್ಟು ಲೇಟ್ ಮಾಡಿದ. ಇದ್ರೊಳಗೆ ಚಹಾ ಯಾವ್ದು ಗುರು, ಎಲ್ಲ ಒಂದೇ ಥರ ಮಾಡ್ತಾನೆ ನೀವು ಒಬ್ಬ. ಏಯಪ್ಪ, ಆಮೇಲೆ ಮತ್ತೆ ಆಕೆ ಕುಡಿಯೋದ ನಾ ಕುಡ್ದು ನಾ ಮಕ್ಕೊಂಬಿಟ್ರೆ ಅದು ಒಂದು ದೊಡ್ಡ ಕಷ್ಟ. ಕುಡ್ದು ನೋಡ್ಲಾ? ಬೇಡ ಬೇಡ ಬೇಡ, ಇದ ಅನ್ಸುತ್ತ. ಇದು ಭಾಳ ಕರಗೈತಿ, ಇದು ಒಂಚೂರು ಬೆಳಗೈತಿ. ಇದು ಚಾ ಇದಕ್ಕೆ ಹಾಕ್ಬಿಡ್ತೀನಿ. ಸಾಕು. ಚಂದ್ರು ಬಂದ್ರ ಅವಾಗ್ಲೇ? ಚಂದ್ರು, ಈ ಹೋಟೆಲ್ ಒಳಗೆ ನೀರು ಬರಲ್ಲ ಚಂದ್ರು. ಸಣ್ಣಗ ಒಳ್ಳೆ ಮಕ್ಕಳು ಹುಚ್ಚು ಒಯ್ದಂಗೆ ಬರತ್ತೆ ನೀರು. ಆಯ್ತು ಆಯ್ತು, ಬಾ ತಗೋ ಬಾ. ನಿಂದು ಟೀ ಐತಿ, ನಂದು ಕಾಫಿ ಐತಿ, ತಗೋ ಬಾ. ನಾನು ಒತ್ತಾರೆ ಎದ್ಬಿಟ್ಟು ಕಾಫಿಯ ತಂದ್ಬಿಟ್ಟು ನಿನ್ನ ಬೆರಳ ಎದ್ಬಿಟ್ಟು ನಿನಗೇನೆ ಕೊಡಿಸ್ತೀನಿ ಕಾಣೆ. ಅದು ಹಂಗಲ್ಲ ಸಾಂಗು. ಸರಿ ಕೂತ್ಕೋ, ಚಾ ಅರತ್ ನಿಂದು, ಬೇಗ ಕೂತ್ಕೋ. ನನ್ನ ಮನದ ಅರಸಿ ಅರಗಿಣಿ, ಮುದ್ದಿನ ಅರಗಿಣಿ, ತೆಗೆದುಕೋ ನಿನ್ನ ಬಿಸಿ ಬಿಸಿಯಾದ ಟೀಯನ್ನು. ಥ್ಯಾಂಕ್ ಯು ಮಹಾರಾಜ, ಥ್ಯಾಂಕ್ ಯು. ಚಂದ್ರು, ನಿಮ್ಮ ಕಾಫಿ ಅರಂಗಿಲ್ಲನ? ತೊಗೊಳ್ರಿ, ಬರೀ ಕುಡಿಯೋಣ ಇಬ್ರು. ನಂಗೆ ಎಷ್ಟು ಖುಷಿ ಆಗುತ್ತೆ ತಾನೆ ನಿಮ್ಮ ಜೊತೆ. ನಂಗೆ ನಿಜವಾಗ್ಲೂ ಏನು ಹೇಳ್ಬೇಕಂತನೋ ಗೊತ್ತಾಗ್ತಿಲ್ಲ. ನಾನು ಮೆಚ್ಚಿದ ಹುಡುಗನ ಜೊತೆಗೆ ಕೂತ್ಕೊಂಡು ಟೀ ಕಾಫಿ ಕುಡ್ಕೊಂಡು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನಂಗಂಕ್ರು ಭಾಳ ಖುಷಿ ಆಯ್ತಪ್ಪ. ಬೇಗ ತಗೊಳ್ಳಿ, ಕಾಫಿ ಆರುತ್ತಾ? ಬೇಡ, ನಾನು ಇಲ್ಲೇ ನಿಂತ್ಕೊಂಡು ಕುಡಿತಾ ಇರ್ತೀನಿ. ಅಯ್ಯಪ್ಪ, ನಿದ್ದೆ ಹೋದ್ರೆ ಸಾಕು ನಂಗೆ ಆಗೈತೆ. ನಂಗೆ ನೀ ಕುಡಿ, ನೀ ಆರಾಮ್ ಕುತ್ಕೊಂಡು ಕುಡಿ.